ಜೇನು ಕೃಷಿ. ಇದ್ರಲ್ಲಿ ತುಪ್ಪ ಇದ್ರು ಜಾಸ್ತಿ ತುಪ್ಪ ಇರ್ತದೆ. ಉದ್ದ ಕಟ್ ಮಾಡೋದಲ್ಲ ಕತ್ತಿ ಮೊನ್ನೆನಲ್ಲಿ ತಗೊಂಡು ಕೊಟ್ಟಿದ್ದೆ. ಇದು ಪರಾಗ, ಇದು ತಿಂಬು ಕಾತ್ಲೆ. ಕಂಡಿ ಮೊಟ್ಟೆ ಮತ್ತೆ ನಿಂದ ತುಪ್ಪ ಒಂದು ಕಡೆ ಬೆಚ್ಚಿದೆ. ಇದು ಮೊಟ್ಟೆ ಮೊಟ್ಟೆ ತುಪ್ಪ ಮೊಟ್ಟೆ ಇತ್ತು. ಆದ್ರೆ ಅದಷ್ಟದ ಮೊಟ್ಟೆ ಬೇರೆ ಕಡೆ ತುಪ್ಪ ಬೇರೆ ಕಡೆ ಬಿಟ್ಟು ಸಿಕ್ಕುತ್ತಂತ ದೊಡ್ಡ ಮೊಟ್ಟೆ ತುಪ್ಪ. ಇದು ಮೊಟ್ಟೆ ಫುಲ್ ಮೊಟ್ಟೆಯಾ? ಸುಮಾರು ಕಲಿತು ಇದೊಂದು ತುಪ್ಪ ಮೊಟ್ಟೆ. ಹಾಂ ಮೊಟ್ಟೆ ಸಿಕ್ಕನಿಗೆ ತುಪ್ಪ. ಖಚಿತ ಖಚಿತ. ಹಾ ಹೌದು ತುಪ್ಪ ಹೌದೇ. ಮತ್ತೆ ಅಂತ ಮುಸ್ಕಾಯಿ ಇನ್ನೀಗ ಇದ್ರಂಗಿತ್ತು ಅದು ಹೊಟ್ಟೆ ಅದಕ್ಕೆ ಬಸ್ಸೋಕೆ ಅದು ಹೆಂಗೆ ಇರ್ತೀಯ ಈಗ? ಅದು ಅಕ್ಕಿ ಇರ್ತೀಯ ಅಲ್ಲಿ ಇರ್ತೀಯ ಆ ಮಾರ್ಕೆಟ್ಗೆ ಅದು ಬಂದಿತ್ತಲ್ಲ ಬಂದು ನೋಡ್ಬೇಡ ಬಂದು ಮಾಡಿ ಸರಿ ಮಾಡಿ. ಅದ್ರ ಹಿಂದಿಂದ ಬರ್ತಾವ. ಇದ್ರೊಳಗೆ ನೀ ಹಂಗಿರ ಅದ್ರ ಒಳಗೆ ಸಿಕ್ಸ್ಬಿಡ. ಇದು ಹಾಕದ ಆಗಿತ್ತು ಇಲ್ಲಿ ಹೋಗಿ ಜಾಗಿತ್ತು ಬಿಡುದಿಲ್ಲ ಅಂತ ಇನ್ನು ಒಳಗಿದ್ದ ಮತ್ತೆ ಜೇನು ಇದು ಮರದ ಇದ್ದ ಅದು ಇಲ್ಲಿ ಮದುವೆ ಅದು 5 ಗಂಟೆ ಜಾಸ್ತಿ ಇರ್ಕೇನು ಅಂತ ಒಳಗೆ ಇರ್ಕೇನು ಒಂದು ಇರಲಿ ಅದೇ ಹಾಗಿರಲಿ ಒಳಗೆ ಹಾಕಿ. ಹೆಬ್ರಿ ಅವರು ಆಗಮಿಸಿದ್ದಾರೆ. ಒಳಗೆ ಇರ್ಕೇನು ಒಂದು ಒಳಗೆ ಇರ್ತಿ ಡೌಟ್. ಹಾಂ ಇದು ಓಡುವ ಹೊರಗಿದ್ರೆ ಹೊರ ಬತ್ತಲೆ ಹೊರ ಬತ್ತಲೆ ನನಗೆ ಹೋಗ್ಲಾ ಎಲ್ಲ ಇಲ್ಲೇ ಇದ್ದಲ್ಲ ನಾನು ನನ್ನ ಹತ್ರ ಒಳಗಿನ ಒಂದೇ ಆಗುತ್ತೆ ಅಷ್ಟು ದೋಟೆ ಒಳಗಿತ್ತಲ್ಲ 18 ಗಿಡ ಹೇಳಿ ಅಜ್ಜಿ ಅಂತ ಹೇಳಿ
ಒಳ್ಳೆ ಪ್ಲೇಸ್ ನಿಂತ್ರೆ ಆಗಲೇ ಭಾಗ ಮಾಡಿ ಹೊಡೆದಿಡಿ. ಒಳ್ಳೆ ಪ್ಲೇಸಲ್ಲಿ ಇದ್ರೆ ಇಷ್ಟು ಒದ್ದಾಡ್ತಾನೆ ನಾವು ಮರಲೆ. ಇದು ಹೊರಗೆ ನೀವು ಹೋಯ್ನಿ ತುಪ್ಪ ತಗೊಂಡ್ರೆ ನಾನು ಸ್ವಲ್ಪ ಹೊತ್ತು ಒಳಗೆ ಬಿಟ್ಟು ಬರ್ತೇವೆ. ಒಳಗಾತು ನಾನು ಸ್ವಲ್ಪ ಹೊತ್ತು ನಿಲ್ತೇವೆ ಕಡೆ ಒಳಗೋಗ್ತೀನಿ. ನಾನು ಬರ್ತೆ ಕಡೆ ಒಳಗೆ ಕತ್ಲೆ ಆದ್ಮೇಲೆ ಪೂರ ಒಳಗಾತಾವ. ಇದ್ರೊಳಗಾತು ಮಾತಾ ಹುಡ್ಕೊಂಡು ಒಳಗೆ ಒಂದು ಒಳಗೆ ಗೊತ್ತಿಲ್ಲ. ಒಳಗಿಂದು ಒಳಗೆ ಗೊತ್ತಿಲ್ಲ. ಏನು ಒಳಗೆ ಗೊತ್ತಿಲ್ಲ. ನಾಲ್ಕು ಒಳಗೆ ಸಾರು ಇದು ಮತ್ತು ನಾಲ್ಕು ಇತ್ತು ಒಳಗೆ ಹಾಕಿದ್ರು. ಅವು ಬತ್ತಲ್ಲ ಅವಾಗ ಬೇರೆ ಕಡೆ ಬರ್ತದೆ. ಇಲ್ಲಾಂದ್ರೆ ಇಲ್ಲೆಲ್ಲ ಹೋತ ಒಳಗೆ ಒಯ್ದಾರಲ್ಲಿ ಒಳಗಾತ. ಮತ್ತೆ ಇಲ್ಲೇ ಒಂದು ಕತ್ಲೆ ಆದ್ಮೇಲೆ ಪೂರ ಒಳಗಾತ. ಹಾಂ ಒಳಗೋಗ ಶುರು ಮಾಡ್ಬೇಕು. ಕಪ್ಕೊಂಡು ಅಲ್ಲಿಗೆ ಒಳಗಾಗ್ತೇವೆ ಗೊತ್ತಾಯ್ತು ನಿಂಗೆ.